ವೀಕ್ಷಕರೇ ನಮಸ್ಕಾರ. ಇಂದಿನ ವಿಷಯ ರಂಗವಲ್ಲಿ. ನಾವು ರಂಗೋಲಿ ಅಂತ ಏನು ಹೇಳ್ತೀವೋ ಆ ರಂಗವಲ್ಲಿ. ಈ ರಂಗೋಲಿ ನಮ್ಮ ಭಾರತೀಯರ ಜೀವನ ಶೈಲಿಯಲ್ಲಿ ದಿನದ ಆರಂಭವನ್ನು ಈ ರಂಗೋಲಿಯಿಂದನೇ ಶುರುವಾಗುತ್ತೆ. ಸಾಧಾರಣವಾಗಿ ಸೂರ್ಯೋದಯಕ್ಕೆ ಸರಿಯಾಗಿ ಮನೆಯ ಅಂಗಳವನ್ನು ಗುಡಿಸಿ ಸಾರಿಸಿ ಶುಭ್ರ ಮಾಡಿ ಅಲ್ಲಿ ರಂಗೋಲಿಯನ್ನು ಇಡುವುದು ವಾಡಿಕೆ. ಇದೇ ರೀತಿ ಈ ರಂಗೋಲಿಯನ್ನು ಇನ್ನೂ ಆಕರ್ಷಕವಾಗಿ ಮಾಡಲು ಹಲವಾರು ಬಣ್ಣಗಳನ್ನು ಅದನ್ನ ತುಂಬಿ ಅಥವಾ ವಿವಿಧ ಹೂವುಗಳ ದಳಗಳಿಂದ ಅದನ್ನು ಶೃಂಗರಿಸುವಂಥದ್ದು ನಾವು ನೋಡ್ತೀವಿ. ಈ ರಂಗೋಲಿ ಇಡುವವರ ಕಲ್ಪನೆ ಮತ್ತು ಕಲಾವಂತಿಕೆಗೆ ಅನುಗುಣವಾಗಿ ವಿನ್ಯಾಸಗೊಳ್ಳುತ್ತಾ ಹೋಗುತ್ತೆ. ಹಾಗಾದರೆ ಈ ರಂಗೋಲಿ ಅನ್ನೋದು ಬರೀ ಶುಭ್ರತೆ ಹಾಗೂ ಕಲಾವಂತಿಕೆಯನ್ನು ಮಾತ್ರ ಹೇಳುತ್ತೀಯ ಅಂದರೆ ಅಷ್ಟೇ ಅಲ್ಲ, ಅದಕ್ಕೂ ಮಿಗಿಲಾದ ಒಂದು ಗೂಢವಾದ ಗಾಢವಾದ ಅರ್ಥವನ್ನು ಇದು ಹೇಳುತ್ತೆ. ನಾವು ಸಾಧಾರಣವಾಗಿ ನೋಡಿರ್ತೀವಿ ಚುಕ್ಕಿ ರಂಗೋಲಿ, ಅದೆಲ್ಲ ಒಂದು ಚುಕ್ಕೆಯಿಂದ ಶುರುವಾಗಿ ಕ್ರಮವಾಗಿ ಅದು ವಿಸ್ತಾರಗೊಂಡು ಬಳ್ಳಿಗಳಾಗಿ ಹೂವುಗಳಾಗಿ ವಿನ್ಯಾಸವನ್ನು ಪಡ್ಕೊಳ್ಳುತ್ತೆ. ಹಾಗೆ ಇದು ಏನನ್ನು ಸೂಚಿಸುತ್ತೆ ಅಂದರೆ ಬಿಂದು ಸ್ವರೂಪಿಯಾದ ಭಗವಂತನು ಹೇಗೆ ಈ ಸೃಷ್ಟಿಯನ್ನು ವಿಸ್ತಾರವಾಗಿ ಮಾಡಿದ ಅನ್ನೋದನ್ನು ಈ ರಂಗೋಲಿಯು ನಮಗೆ ಸೂಚಿಸುತ್ತೆ. ಅದರಿಂದನೇ ಪ್ರತಿಯೊಂದು ಸೃಷ್ಟಿ ಹಿಂದೆಯೂ ಭಗವಂತ ಇದ್ದಾನೆ ಅನ್ನು ತೋರಿಸೋದಕ್ಕೋಸ್ಕರನೇ ನಾವು ಮನೆಯ ಅಂಗಳದಲ್ಲಿ, ದೇವರ ಮನೆಯಲ್ಲಿ, ದೇವಸ್ಥಾನಗಳ ಮುಂಭಾಗದಲ್ಲಿ ಮತ್ತು ಯಾವುದೇ ಒಂದು ಶುಭ ಸಮಾರಂಭ ನಡೆಯೋ ಸ್ಥಳದಲ್ಲಿ ಈ ರಂಗವಲ್ಲಿಯನ್ನು ಇಡುವ ಪದ್ಧತಿ ಬಂದಿದೆ. ಈ ರಂಗವಲ್ಲಿ ನಮಗೆ ಸೂಚಿಸುವಂತಹ ಧರ್ಮವನ್ನು ಶ್ರೀರಂಗ ಮಹಾಗುರುಗಳು ಬಹಳ ಚೆನ್ನಾಗಿ ನಮಗೆ ತಿಳಿ ಹೇಳಿದ್ದಾರೆ. ಅವರು ಕೊಟ್ಟಿರುವಂತಹ ವ್ಯಾಖ್ಯಾನ ಇದಕ್ಕೆ, ಋಷಿ ಮುನಿಗಳು ತಮ್ಮ ಅಂತರಂಗದಲ್ಲಿ ಕಂಡುಕೊಂಡ ಪರಮಪುರುಷನನ್ನು ಮತ್ತು ಆ ಭಗವಂತನ ಸೃಷ್ಟಿಯ ವಿಸ್ತಾರವನ್ನು, ಅದರ ರಹಸ್ಯವನ್ನು ತಾತ್ವಿಕವಾಗಿ ನಮಗೆ ತಿಳಿ ಹೇಳುವುದು ಈ ರಂಗವಲ್ಲಿ. ಇದು ಆ ನಕ್ಷೆಯಾಗಿದೆ ಅಂತ ತಿಳಿ ಹೇಳಿದ್ದಾರೆ. ಎಂತಹ ಒಳ್ಳೆಯ ವಿವರಣೆ ನೋಡಿ. ಹಾಗೆಯೇ ಈ ರಂಗೋಲಿಯಲ್ಲಿ ಬೇರೆ ಬೇರೆ ವಿಧಗಳು ಇದೆ. ಚುಕ್ಕೆ ರಂಗೋಲೆ, ಎಳೆ ರಂಗೋಲೆ, ಈ ಥರದ್ದೆಲ್ಲ ಇದೆ. ಹಾಗೆಯೇ ಷಟ್ಕೋನದ ರಂಗೋಲಿನೂ ಸಾಧಾರಣವಾಗಿ ನಾವನ್ನೆಲ್ಲ ನೋಡೇ ಇರ್ತೀವಿ. ಈ ಷಟ್ಕೋನದ ರಂಗೋಲಿ ಏನನ್ನು ಸೂಚಿಸುತ್ತೆ ಅಂದರೆ, ಹೇಗೆ ಭಗವಂತ ಮೊದಲು ಒಬ್ಬನೇ ಪುರುಷ ಒಬ್ಬನೇ ಇದ್ದ ಅನ್ನೋದನ್ನು ಒಂದು ಬಿಂದು ಸೂಚಿಸಿದ್ರೆ, ಅವನು ವಿಸ್ತಾರಗೊಳ್ಳಲು ಬಯಸಿದಾಗ ಪ್ರಕೃತಿಯೂ ತಾನೇ ಆದ ಅನ್ನೋದನ್ನು ವಿಸರ್ಗ ಸೂಚಿಸುತ್ತೆ. ಹಾಗೆಯೇ ಇವು ಎರಡರ ಸಂಯೋಗದಿಂದ ಹೊರಟ ಅಧೋಮುಖ ತ್ರಿಕೋನವು ಸೃಷ್ಟಿಯನ್ನು ವಿಕಾಸವನ್ನು ಸೂಚಿಸುತ್ತೆ. ಅದೇ ರೀತಿ ನಾವು ಪುರುಷಾರ್ಥಮಯವಾದ ಜೀವನವನ್ನು ಮಾಡೋದರಿಂದ ಮೂಲ ಸ್ವರೂಪಿಯಾದ ಭಗವಂತನಿಗೆ ನಾವು ಹೋಗಿ ಸೇರಬಹುದು ಅನ್ನೋದನ್ನು ಊರ್ಧ್ವಮುಖ ತ್ರಿಕೋನ ಸೂಚಿಸುತ್ತೆ. ಈ ಎರಡೂ ತ್ರಿಕೋನಗಳನ್ನ ಒಟ್ಟಾಗಿ ಜೋಡಿಸಿದಾಗ ಯೋಗ ಭೋಗಮಯವಾದ ಸಮನ್ವಯ ಜೀವನವನ್ನು ಇದು ಪ್ರತಿನಿಧಿಸುತ್ತೆ. ಹೇಗೆ ಒಂದು ಬಳ್ಳಿಯು ವಿಕಾಸಗೊಳ್ಳಬೇಕಾದರೆ ಅದಕ್ಕೆ ಒಂದು ಕಂಬ ಅಥವಾ ಮರ ಅದರ ಅವಲಂಬನೆ ಅಗತ್ಯವೋ, ಹಾಗೆಯೇ ನಮ್ಮ ಈ ಜೀವನವೆಂಬ ಬಳ್ಳಿಯು ಸನ್ಮಾರ್ಗದಲ್ಲಿ ವಿಕಾಸಗೊಳ್ಳೋದಕ್ಕೆ ಒಂದು ಭಗವಂತನ ಅವಲಂಬನೆ ತುಂಬ ಅಗತ್ಯ. ಇದನ್ನು ಶ್ರೀರಂಗ ಮಹಾಗುರುಗಳು ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ಈ ಜೀವನವೆಂಬ ಬಳ್ಳಿಯನ್ನು ನಾವು ಕಾಮಕ್ರೋಧಗಳ ಮೇಲೆ ಹಬ್ಬಿಸ್ಬಿಟ್ರೆ ಅಲ್ಲಿಂದ ಬಿಡಿಸ್ಕೊಳ್ಳೋದು ತುಂಬ ಕಷ್ಟ. ಆದರೆ ಕೊನೆ ಪಕ್ಷ ಒಂದು ಶಾಖೆಯನ್ನಾದರೂ ನಾವು ಪರಮಪುರುಷನ ಕಡೆಗೆ ಹಬ್ಬಿಸಿದರೆ ಅಲ್ಲಿ ಮುಂದೆ ಸುಖವಾಗಿ ಬೆಳೆದು ನಾವು ಅನಗತ್ಯವಾದ ಕಾಮಕ್ರೋಧಾದಿ ಶಾಖೆಗಳನ್ನ ಸುಲಭವಾಗಿ ಕಡಿದುಕೊಳ್ಳಬಹುದು ಅಂತ ತಿಳಿ ಹೇಳಿಕೊಟ್ಟಿದ್ದಾರೆ. ಯಾವುದೇ ಒಂದು ಮರ್ಮವನ್ನು ನಮಗೆ ಅದನ್ನು ತಿಳಿಸಿಕೊಡುವ ಗುರುವಿನಿಂದ ನಾವು ಅರ್ತ್ಕೋಬಹುದು. ಈ ರೀತಿ ಶ್ರೀರಂಗ ಮಹಾಗುರುಗಳು ನಮಗೆ ಕೊಟ್ಟಿರುವ ವಿವರಣೆ, ನೋಟ ಎಲ್ಲ ನಮಗೆ ಒಂದು ಅದ್ಭುತ ಪಾಠವಾಗಿದೆ. ಈ ಭಾರತೀಯರ ಯಾವುದೇ ಒಂದು ಆಚರಣೆಯಲ್ಲಿ
ಆ ಪೊಳ್ಳು ಅಥವಾ ಇದರಲ್ಲಿ ಏನು ಅರ್ಥ ಇಲ್ಲ ಅನ್ನೋ ಹಾಗೆ ಇಲ್ಲವೇ ಇಲ್ಲ. ಪ್ರತಿಯೊಂದು ಆಚರಣೆಯಲ್ಲಿಯೂ ಹೊರನೋಟವೂ ಒಂದಿರುತ್ತೆ, ಹಾಗೆ ಒಳಮರ್ಮವೂ ಇರುತ್ತೆ. ಯಾವಾಗಲೂ ಈ ಯೋಗ ಭೋಗ ಸಮನ್ವಯವಾದ ಜೀವನವನ್ನು ಇದು ನಮಗೆ ಸೂಚಿಸುತ್ತೆ. ಇದರಲ್ಲಿ ಗೊಡ್ಡು ವೈರಾಗ್ಯದ ಬೋಧನೆಯೂ ಇಲ್ಲ, ಲೌಕಿಕ ಜೀವನದ ವೈಭವೀಕರಣವೂ ಇಲ್ಲ. ಹೇಗೆ ಇಹ ಪರ ಎಲ್ಲ ಜೀವನವನ್ನು ನಾವು ಸಮತೋಲನದಿಂದ ನಡೆಸಿದರೆ ನಾವು ಭಗವಂತನನ್ನು ಸೇರಬಹುದು ಅನ್ನೋದನ್ನು ಇದು ತೋರಿಸ್ಕೊಡುತ್ತೆ. ಇಂತಹ ಭಾರತ ದೇಶದಲ್ಲಿ ಜನಿಸಿದ ನಾವೇ ನಿಜವಾಗಿಯೂ ಧನ್ಯರು. ಈ ರೀತಿಯಿಂದ ಜನ್ಮ ಜೀವನವನ್ನು ಈ ರೀತಿ ಅಳವಡಿಸಿಕೊಂಡ್ರೆ ಅಂತರಂಗ ಬಹಿರಂಗ ಎಲ್ಲದರಲ್ಲೂ ನಾವು ಶ್ರೀರಂಗನನ್ನು ಕಾಣಬಹುದು. ಶ್ರೀರಂಗಾರ್ಪಣಮಸ್ತು.